ಯೋಗೇಶ್ವರ್ ವಿರುದ್ಧ ತೊಡೆತಟ್ಟಿ ಸೈ ಎಂದಿರುವ ಜಾಗ್ವಾರ್ ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ಳುತ್ತಿರುವ ನಿಖಿಲ್ ಜೆಡಿಎಸ್ ಭದ್ರಕೋಟೆಯನ್ನ ಉಳಿಸಿಕೊಳ್ಳತಾರಾ ರೈಡರ್ ಡಿಕೆ ಬ್ರದರ್ಸ್ ಸಿಪಿಐ ಗೆ ಟಾಂಗ್ ನೀಡತಾರಾ ನಿಖಿಲ್ ಯೋಗೇಶ್ವರ್ ವಿರುದ್ಧ ತೊಡೆತಟ್ಟಿ ಸೈ ಎಂದಿರುವ ಜಾಗ್ವಾರ್ ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ಳುತ್ತಿರುವ ನಿಖಿಲ್ ಜೆಡಿಎಸ್ ಭದ್ರಕೋಟೆಯನ್ನ ಉಳಿಸಿಕೊಳ್ಳತಾರಾ ರೈಡರ್ ಡಿಕೆ ಬ್ರದರ್ಸ್ ಸಿಪಿಐ ಗೆ ಟಾಂಗ್ ನೀಡತಾರಾ ನಿಖಿಲ್ ಅಂತ ಚರ್ಚೆ ಶುರುವಾಗಿದೆ ಈಗ ಯೋಗೇಶ್ವರ್ ವಿರುದ್ಧ ತೊಡೆತಟ್ಟಿ ಸೈ ಎಂದಿರುವ ಜಾಗ್ವಾರ್ ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ಳುತ್ತಿರುವ ನಿಖಿಲ್ ಒಂದಕಡೆ ಮಂಡ್ಯದಲ್ಲಿ ಎಂಪಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಮತ್ತೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಿಖಿಲ್ ಕುಮಾರಸ್ವಾಮಿ ರಾಮನಗರದಿಂದ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಸೋಲನ್ನ ಅನುಭವಿಸಿದ್ರು ಈಗ ಎರಡು ಬಾರಿ ಒಂದಕಡೆ ಒಂದು ಬಾರಿ ಲೋಕಸಭಾ ಚುನಾವಣೆ ಮತ್ತೊಂದು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸೋಲುಂಡಿರತಕ್ಕಂತ ನಿಖಿಲ್ ಮೂರನೇ ಬಾರಿಗೆ ಅದೃಷ್ಟ ಲಕ್ಷ್ಮಿಯನ್ನ ಉಳಿಸಿಕೊಳ್ಳತಾರ ಅಂತ ಚರ್ಚೆ ಈಗ ಎರಡು ಪಕ್ಷದ ನಾಯಕರ ಒಂದು ಅಂತಿಮವಾದ ನಿರ್ಣಯ ಇಲ್ಲೇ ದಿನ ಹಿರಿಯರಾಗಿರ್ತಕ್ಕಂತ ಮಾಜಿ ಮುಖ್ಯಮಂತ್ರಿಗಳು ಅಂತ ಯಡಿಯೂರಪ್ಪ ಅವರ ಮನೆಯಲ್ಲಿ ನಾನು ಅಶೋಕ್ ಅವರು ಮತ್ತು ಸದಾನಂದ ಅವರಿಗೆ ದೂರವಾಣಿ ಮುಖಾಂತರ ಅವರ ಒಂದು ಸಹಮತವನ್ನು ಪ್ರಿಯರ ಮುಖಾಂತರ ಅಶ್ವಥ್ ನಾರಾಯಣ ಅವರು ನಮ್ಮ ಪಕ್ಷದ ಶಾಸಕರು ಎಲ್ಲರೂ ಸೇರಿ ಅಂತಿಮವಾಗಿ ಕಾರ್ಯಕರ್ತರುಗಳ ಒಂದು ಒತ್ತಡಗಳನ್ನು ನಮ್ಮ ತೀರ್ಮಾನಗಳು ಇದ್ದಿದ್ದೇ ಬೇರೆ ಆದರೆ ಹಲವಾರು ರೀತಿಯ ರಾಜಕೀಯದ ಬೆಳವಣಿಗೆಗಳು ಎರಡು ಪಕ್ಷಗಳ ನಾಯಕರ ಗಮನಕ್ಕೆ ತರದೆ ಕಳೆದ ಒಂದು ಒಂದೂವರೆ ತಿಂಗಳಿಂದ ನಡೆದಿರ್ತಕ್ಕಂಥ ರಾಜಕೀಯದ ಬೆಳವಣಿಗೆ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ ಚುನಾವಣೆಗಳು ಅಂದಾಗ ಹಲವಾರು ಪಕ್ಷದ ನಾಯಕರುಗಳು ಹಲವಾರು ರೀತಿಯ ತಂತ್ರಗಳನ್ನು ರಾಜಕೀಯದಲ್ಲಿ ಬಳಕೆ ಮಾಡತಕ್ಕಂಥದ್ದು ಸಹಜ ಆ ಹಿನ್ನೆಲೆಯಲ್ಲಿ ಜನತೆಯಲ್ಲಿ ಅಭೂತಪೂರ್ವವಾದಂತ ಜೋಶ್ ಇದೆ ಇಡೀ ಮೆರವಣಿಗೆನೆ ನೋಡ್ತಾ ಇದ್ರೆ ಕಾಂಗ್ರೆಸ್ ಅವರಿಗೆ ಭಯ ಹುಟ್ಟೋ ರೀತಿ ಮೆರವಣಿಗೆ ಆಗಿದೆ ಪದೇ ಪದೇ ಪಕ್ಷಾಂತರ ಮಾಡುವ ಅಭ್ಯರ್ಥಿ ಬೇಡ ನಿಖರವಾಗಿರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಬೇಕು ಅಂತೇಳಿ ಈ ಚುನಾವಣೆಯಲ್ಲಿ ಜನ ಆಯ್ಕೆ ಮಾಡ್ತಾರೆ ವಿಶೇಷವಾಗಿ ನಿಖಿಲ್ ಕುಮಾರಸ್ವಾಮಿ ಎರಡು ಬಾರಿ ಚುನಾವಣೆಯಲ್ಲಿ ಸೋತಿದ್ದಾರೆ ಅನುಕಂಪ ಇದೆ ಮತ್ತೆ ನಮ್ಮ ಪಾರ್ಟಿ ಬಿಟ್ಟು ಹೋದವರೆಗೂ ಕೂಡ ಕುಮಾರಸ್ವಾಮಿಯವರ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ಸ್ಪರ್ಧೆ ಮಾಡದೆ ನಿರಾಕರಣ ಮಾಡಿ ಹೋಗಿದ್ದಾರೆ ಎನ್ ಡಿ ಎ ಟಿಕೆಟ್ ಕೊಡ್ತೀನಿ ಅಂತ ಹೇಳಿ ಇಷ್ಟಿದ್ರೂ ಕೂಡ ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಮೂಡ ಹಗರಣ ವಾಲ್ಮೀಕಿ ಹಗರಣ ಈಗ ಮೈನಿಂಗ್ ಹಗರಣದಲ್ಲಿ ಅವರ ಎಂ ಎಲ್ ಎ ಜೈಲ್ ಸೇರ್ತಾ ಇದ್ದಾರೆ ಇಷ್ಟೆಲ್ಲ ಇದ್ರು ಕೂಡ ಯಾವ ಇಂದು ನಮ್ಮ ಕನ್ಪಟ್ನಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ ನಮ್ಮ ಕಾರ್ಯಕರ್ತರ ಏನು ಉತ್ಸಾಹ ನೋಡಿ ಎಲ್ಲ ನಾಯಕರಿಗೆ ಅವರು ಉತ್ತೇಜನವನ್ನು ತುಂಬಿದ್ದಾರೆ ಮುಂಬರುವ ದಿನಗಳಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಅವ್ರನ್ನ ಇಲ್ಲಿ ಜಯಶಿಬಿರನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡೇ ಮಾಡ್ತೀವಿ ಈಗಾಗಲೇ ನಮ್ಮ ಪಕ್ಷದ ನಾಯಕರಾದ ಶ್ರೀ ಆರ್ ಅಶೋಕ್ ಅವರು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗಿದೆ ಹೇಳಿದ್ದಾರೆ ನಾನು ಮತ್ತೊಮ್ಮೆ ಪ್ರತಿಧ್ವನಿಸುವಂಥದ್ದು ಅವರ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೀನಿ ಎಲ್ಲ ರೀತಿಯ ಸಹಾಯವನ್ನು ಕೊಡ್ತೀವಿ ನಿಖಿಲ್ ಕುಮಾರಸ್ವಾಮಿ ಭಾಗದ ಒಂದು ಜನ ಆಯ್ಕೆ ಮಾಡಬೇಕು ಅಂತ ನಾವು ಪೂರಕವಾಗಿ ನಿಖಿಲ್ ಕುಮಾರಸ್ವಾಮಿ ಎರಡು ಬಾರಿ ಸೋತಿದ್ದು ಮೂರನೇ ಬಾರಿ ಅತ್ಯಂತ ಅಂದ್ರೆ ಸಾಕಷ್ಟು ಪ್ರತಿಷ್ಠೆಯ ಕ್ಷೇತ್ರ ಆಗಿರೋದ್ರಿಂದ ನೀವೆಲ್ಲ ಯಾವ ರೀತಿ ಪ್ರಚಾರ ಮಾಡ್ತೀರಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ ನೋ ಸ್ಟೋನ್ ಅಂಟ್ ನಾವು ಬಂದು ಪ್ರಚಾರ ಮಾಡ್ತೀವಿ ಪ್ರತಿಷ್ಠೆಯ ವಿಚಾರ ಅಂತ ಸಹ ಹೇಳಿದ್ದಾರೆ ಎಲ್ಲರಿಗೂ ಸಹ ನಾವು ಒಂದು ಮುಂದೆ ಈ ರಾಜ್ಯದ ಭವಿಷ್ಯ ರೂಪಿಸುವಂತದ್ದು ಚುನಾವಣೆ ಇದು ಬರೀ ಒಂದು ಬೈ ಎಲೆಕ್ಷನ್ ಅಲ್ಲ ಅದು ಹಳೆ ಮೈಸೂರು ಭಾಗದಲ್ಲಿ ಒಂದೇ ಚುನಾವಣೆ ನಡೀತಾ ಇರೋದು ಎರಡು ಸಹ ಉತ್ತರ ಕರ್ನಾಟಕದಲ್ಲಿ ನಡೀತಾ
ನಾವೆಲ್ಲರೂ ಪಾತ್ರ ಆಗ್ತೀವಿ ಮತ್ತು ನಿಖಿಲ್ ಅನ್ನು ಪರಿಶೀಲನೆ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಪ್ರಯತ್ನ ಇದೆ. ಇಂದು ನಮ್ಮ ಕನ್ಪಟ್ನಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ನಮ್ಮ ಕಾರ್ಯಕರ್ತರನ್ನು ಉತ್ಸಾಹ ನೋಡಿ ಎಲ್ಲ ನಾಯಕರಿಗೆ ಅವರು ಉತ್ತೇಜನವನ್ನು ತುಂಬಿದ್ದಾರೆ. ಮುಂಬರುವ ದಿನಗಳಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಅವ್ರನ್ನ ಇಲ್ಲಿ ಜಯಶೀಲರನ್ನು ಮಾಡೋದು ಪ್ರಯತ್ನವನ್ನು ಮಾಡೇ ಮಾಡ್ತೀವಿ. ಈಗಾಗಲೇ ನಮ್ಮ ಪಕ್ಷದ ನಾಯಕರಾದ ಶ್ರೀ ಆರ್ ಅಶೋಕ್ ಅವರು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗಿದೆ ಹೇಳಿದ್ದಾರೆ.